Hi dear students, welcome to today's class. So in our previous classes, we have already started the new lesson, that is for microorganism friend and foe. So in this lesson, we are going to know about such type of the microorganisms which are live together with us. So here, so nanu previous classes alli discuss madha hage, so microorganisms. So ನಮ್ಮ ಕಣ್ಣಿಗೆ ಕಾಣಲಾರದಂತ ಒಂದು ಸೂಕ್ಷ್ಮ ಜೀವಿಗಳಿರ್ತಾವ ಹೌದಾ ಸೊ ದೇ ಆರ್ ನಾಟ್ ವಿಸಿಬಲ್ ಟು ಅವರ್ ನೇಕೆಡ್ ಐಸ್ ಹೌದಾ ಸೊ ಇಲ್ಲೇನಂದ್ರೆ ಸೊ ಕೆಲವೊಂದು ಸೂಕ್ಷ್ಮಾಣು ಜೀವಿಗಳು ಸೊ ನಮ್ಮ ಜೊತೆಲಿ ಇರ್ತಾವ ಬಟ್ ದೇ ಆರ್ ನಾಟ್ ವಿಸಿಬಲ್ ಸೊ ನಮ್ಮ ಕಣ್ಣಿಗೆ ಅಷ್ಟು ಈಸಿಯಾಗಿ ಕಾಣಲಾರದಂತ ಕೆಲವೊಂದು ಜೀವಿಗಳು ಸೊ ನಮ್ಮ ಸುತ್ತಮುತ್ತಲೂ ಇರ್ತಾವ ಸೊ ಹಿಯರ್ ದಿಸ್ ಟೈಪ್ ಆಫ್ ದಿ ವಾಟ್ ಮೈಕ್ರೋ ಆರ್ಗಾನಿಸಮ್ಸ್ ಆರ್ ಫೌಂಡ್ ಇನ್ ವಾಟರ್ ಬಾಡೀಸ್ ಆರ್ ಏರ್ ಆರ್ ಆಲ್ಸೋ ಇನ್ ಅವರ್ ಬಾಡಿ ಅಂಡ್ ಅದರ್ ಟೈಪ್ ಆಫ್ ದಿ ಆನಿಮಲ್ ಬೀಯಿಂಗ್ ಅಲ್ಲಿ ಕೂಡ ಇರಬಹುದು ಸೊ ಕೆಲವೊಂದು ಸೂಕ್ಷ್ಮ ಜೀವಿಗಳು ಸೊ ಮನುಷ್ಯನ ದೇಹದಲ್ಲಿ ಇರ್ತಾವ ಗಾಳಿಯಲ್ಲಿ ಇರ್ತಾವ ಸೊ ಕಲುಷಿತ ನೀರಿನಲ್ಲಿ ಇರ್ತಾವ ಸೊ ನೆಕ್ಸ್ಟ್ ಸೊ ಇನ್ನು ಕೆಲವೊಂದು ಏನಾಗಿರ್ತಾವ ಅಂದ್ರೆ ಪ್ರಾಣಿಗಳ ದೇಹದಲ್ಲಿನೂ ಕೂಡ ಇರ್ತಾವ ಸೊ ಅವಕ್ಕೆ ಏನಂತ ಕರಿತೀವಿ ಮೈಕ್ರೋ ಆರ್ಗಾನಿಸಮ್ಸ್ ಅಂತ ಕರಿತೀವಿ ಸೊ ಈ ತರ ಮೈಕ್ರೋ ಆರ್ಗಾನಿಸಮ್ಸ್ ಅನ್ನ ನೀವು ನೋಡಬೇಕು ಅಂದ್ರೆ ಸೊ ಯು ಮಸ್ಟ್ ಯೂಸ್ you should take up one microscope. So new microscope sahayadinda matra so ee tara so sukshma jeevigalanna naavu nodlikke saadhya. So yakandre you so my tumba micro size alli irtava eshtu so 0.1 micro size alli adakkintanu kadime nu iruvanta kelavondu so sukshma jeevigalu so namma suttamutta irtava. So namma eyes ashtondu chikka ಮೈಕ್ರೋ ಆರ್ಗಾನಿಸಮ್ಸ್ ಅನ್ನ ಐಡೆಂಟಿಫೈ ಮಾಡುವಷ್ಟು ಸೊ ಕೆಪಾಸಿಟಿ ಇಲ್ಲ ನಮ್ಮ ಕಣ್ಣುಗಳಿಗೆ ಸೊ ಆದ ಕಾರಣದಿಂದ ಏನ್ ಮಾಡ್ತೀವಿ ನಾವು ಲೆನ್ಸ್ ಅನ್ನ ಯೂಸ್ ಮಾಡ್ತೀವಿ ಹೌದಾ ಸೊ ಆ ಲೆನ್ಸ್ ಅನ್ನ ಸೊ ಮೈಕ್ರೋಸ್ಕೋಪ್ ಅಲ್ಲಿ ಏನೋ ಅಳವಡಿಸಿಬಿಟ್ಟು ಸೊ ನಾವು ಈ ತರ ಚಿಕ್ಕ ಒಂದು ಜೀವಿಗಳನ್ನ ಸೊ ಸೂಕ್ಷ್ಮ ಜೀವಿಗಳನ್ನ ನಾವು ನೋಡಬಹುದು ಹೌದಾ ಸೊ ಹಿಯರ್ ದಿಸ್ ಟೈಪ್ ಆಫ್ ದಿ ಮೈಕ್ರೋ ಆರ್ಗಾನಿಸಮ್ಸ್ ದೇ ಮೇ ಫೌಂಡ್ ಇನ್ ವಾಟರ್ ಏರ್ ಅಂಡ್ ಆಲ್ಸೋ ದ plant bodies and also the animal bodies of the heading and here so they may be considered as what unicellular or multicellular so what is the mean by unicellular or multicellular so we are the examples of which type of the cellular organisms so obviously so we and all type of the visible animals can be considered as what multicellular organisms understand so now ಮತ್ತು ನಮ್ಮ ಕಣ್ಣಿಗೆ ಕಾಣುವಂತ ಕೆಲವೊಂದು ಜೀವಿಗಳಿಗೆ ನಾವು ಏನಂತ ಕರೀತೀವಿ multicellular organisms ಅಂತ ಕರೀತೀವಿ or multicellular animals ಅಂತ ಕರೀತೀವಿ so what is mean by multicellular animals so multicellular animals ಅಂದ್ರೆ so they may have a so different cells so which is present in their body so multicellular ಅಂದ್ರೆ so ಜಾಸ್ತಿ ಅಂದ್ರೆ ತುಂಬಾ ಥೌಸಂಡ್ಸ್ ವರೆಗೂ ಏನಾಗಿರ್ತಾವ ಸೊ ಸೆಲ್ಸ್ ನಮ್ಮ ದೇಹದೊಳಗ ಇರ್ತಾವ ಸೊ ಅದಕ್ಕೆ ಏನಂತ ಕರಿತೀವಿ ಸೊ ಮಲ್ಟಿ ಸೆಲ್ಯುಲರ್ ಆರ್ಗಾನಿಸಮ್ಸ್ ಅಂತ ಕರಿತೀವಿ ಯಾ ಯುನಿ ಸೆಲ್ಯುಲರ್ ಮೀನ್ಸ್ ವಾಟ್ ಸೊ ಯುನಿ ಅಂದ್ರೆ ಓನ್ಲಿ ಸಿಂಗಲ್ ಯುನಿ ಅಂದ್ರೆ ಏನು ಸಿಂಗಲ್ ಸೆಲ್ ಮೈಕ್ರೋ ಆರ್ಗಾನಿಸಮ್ಸ್ ಸೊ ಸೂಕ್ಷ್ಮ ಜೀವಿಗಳು ಕೆಲವೊಂದು ಏನಾಗಿರ್ತಾವ ಸೊ ಕೇವಲ ಸಿಂಗಲ್ ಸೆಲ್ ಅನ್ನ ಮಾತ್ರ ಒಳಗೊಂಡಿರ್ತಾವ ಸೊ ಒಂದೇ ಒಂದು ಜೀವಕೋಶವನ್ನ ಒಳಗೊಂಡಿರ್ತಾವ ಯಾವ ಯುನಿಸೆಲ್ಯುಲರ್ ಮೈಕ್ರೋ ಆರ್ಗಾನಿಸಮ್ಸ್ ಸೊ ಮಲ್ಟಿ ಸೆಲ್ಯುಲರ್ ಅಂದ್ರೆ ಸೊ ಜಾಸ್ತಿ ಅಂದ್ರೆ ಸೊ ಒಂದಕ್ಕಿಂತ ಜಾಸ್ತಿ ಆಗಿರ್ಬೋದು ಅರೌಂಡ್ 100 ಆಗಿರ್ಬೋದು ಸೊ ತುಂಬಾ ಜಾಸ್ತಿ ಅಂದ್ರೆ ಸೊ ತುಂಬಾ ವಿಧದಲ್ಲಿ ಸೊ ನಮ್ಮ ದೇಹದಲ್ಲಿ ಜೀವಕೋಶಗಳು ಇರ್ತಾವ ಹೌದಾ ಸೊ ನಾವು ಫಾರ್ ಎಕ್ಸಾಂಪಲ್ ಸೊ ಆಹಾರವನ್ನ ತೆಗೆದುಕೊಳ್ಳೋಕೆ ಒಂದು ಕೈ ಹೌದಾ ಸೊ ಆಹಾರವನ್ನ ಜಗಲಿಕ್ಕೆ ಒಂದು ಪಾರ್ಟ್ ಆಗುತ್ತೆ ಸೊ ನೆಕ್ಸ್ಟ್ ಇನ್ನೂ ಸ್ವಲ್ಪ ಏನಂದ್ರೆ ಆಹಾರವನ್ನ ಸೊ ಡೈಜೆಸ್ಟ್ ಮಾಡ್ಲಿಕ್ಕೆ ಇನ್ನೊಂದು ಕೆಲವೊಂದು ಇಂಟರ್ನಲ್ ಆರ್ಗನ್ಸ್ ಅಂತ ಕರಿತೀವಿ ಸ್ಟಮಕ್ ಆಗಿರ್ಬೋದು ಸ್ಮಾಲ್ ಇಂಟೆಸ್ಟೈನ್ ಆಗಿರ್ಬೋದು ಲಾರ್ಜ್ ಇಂಟೆಸ್ಟೈನ್ ಆಗಿರ್ಬೋದು ಹೌದಾ ಸೊ ಈ ತರ ಏನಂತವ ನಮ್ಮ ದೇಹದಲ್ಲಿ ಸೊ ತುಂಬಾ ಬಾಡಿ ಪಾರ್ಟ್ಸ್ ಅನ್ನ ನೋಡ್ತೀವಿ ಹೌದಾ ಬಟ್ ಇಲ್ಲಿ ಏನಾಗುತ್ತೆ ಅಂದ್ರೆ ಯುನಿಸೆಲ್ಯುಲರ್ ಮೈಕ್ರೋ ಆರ್ಗಾನಿಸಮ್ಸ್ ಅಲ್ಲಿ ಸೊ ಜಾಸ್ತಿ ಏನಾಗಿರಂಗಿಲ್ಲ ಸೊ ಯಾವುದೇ ಒಂದು ಪಾರ್ಟ್ಸ್ ಕಂಡು ಬರೋದಿಲ್ಲ ಸೊ ಕೇವಲ ಅವು ಯುನಿಸೆಲ್ಯುಲರ್ ಅಂದ್ರೆ ಸಿಂಗಲ್ ಸೆಲ್ ಮೈಕ್ರೋ ಆರ್ಗಾನಿಸಮ್ಸ್ ಅಂಡರ್ಸ್ಟ್ಯಾಂಡ್ ಹಿಯರ್ ದೇ ಮೇ ಬಿ ವಾಟ್ ಯುನಿಸೆಲ್ಯುಲರ್ ಆರ್ ಮಲ್ಟಿ ಸೆಲ್ಯುಲರ್ ಮೈಕ್ರೋ ಆರ್ಗಾನಿಸಮ್ಸ್ ಸೊ ಆಲ್ಮೋಸ್ಟ್ ಆಲ್ ಆರ್ಗಾನಿಸಮ್ಸ್ ಆರ್ ವಾಟ್ ಯುನಿಸೆಲ್ಯುಲರ್ ಅಂದ್ರೆ
ಕೇವಲ ಒಂದೇ ಒಂದು ಜೀವಕೋಶವನ್ನ ಒಳಗೊಂಡಿರ್ತವ ಹೌದಾ ಆಂಡ್ ಯಾ ಸೊ ಅಗೇನ್ ದಿಸ್ ಟೈಪ್ ಆಫ್ ದಿ ಮೈಕ್ರೋ ಆರ್ಗಾನಿಸಮ್ಸ್ ಆರ್ ಕ್ಯಾನ್ ಬಿ ಕ್ಲಾಸಿಫೈಡ್ ಇಂಟು ಫೋರ್ ಮೇಜರ್ ಗ್ರೂಪ್ಸ್ ಸೊ ಹೌ ಮೆನಿ ಗ್ರೂಪ್ಸ್ ಫೋರ್ ಮೇಜರ್ ಗ್ರೂಪ್ಸ್ ಸೊ ನಮ್ಮ ಕಣ್ಣಿಗೆ ಕಾಣಲಾರದಂತ ಒಂದು ಜೀವಿಗಳಿಗೆ ಏನಂತ ಕರಿತೀವಿ ಮೈಕ್ರೋ ಆರ್ಗಾನಿಸಮ್ಸ್ ಅಂತ ಕರಿತೀವಿ ಸೊ ದಿಸ್ ಟೈಪ್ ಆಫ್ ದಿ ಮೈಕ್ರೋ ಆರ್ಗಾನಿಸಮ್ಸ್ ಕ್ಯಾನ್ ಬಿ ಕ್ಲಾಸಿಫೈಡ್ ಇಂಟು ಹೌ ಮೆನಿ ಟೈಪ್ಸ್ ಫೋರ್ ಟೈಪ್ಸ್ ಸೊ ದೋಸ್ ಆರ್ ವಾಟ್ ಸೊ ಬ್ಯಾಕ್ಟೀರಿಯಾ ಫಂಗೈ ಪ್ರೋಟೋಜೋವಾ ಅಂಡ್ ಸಮ್ ಆಲ್ಗೇ ಸೊ ಹಿಯರ್ ಸೊ ಜಸ್ಟ್ ಕೀಪ್ ಇಟ್ ಇನ್ ಮೈಂಡ್ ದಿ ಬ್ಯಾಕ್ಟೀರಿಯಾ ಫಂಗೈ ಪ್ರೋಟೋಜೋವಾ ಅಂಡ್ ಸೊ ಆಲ್ಗೈ ಸೊ ದೀಸ್ ಆರ್ ವಾಟ್ ದ ಮೇಜರ್ ಗ್ರೂಪ್ಸ್ ಆಫ್ ದಿ ಮೈಕ್ರೋ ಆರ್ಗಾನಿಸಮ್ಸ್ ಅಂತ ಕರಿತೀವಿ ಸೊ ಮೈಕ್ರೋ ಆರ್ಗಾನಿಸಮ್ ಅಲ್ಲಿ ಸೊ ನಾಲ್ಕು ವಿಧದಲ್ಲಿ ಸೊ ಜೀವಿಗಳು ಕಂಡು ಬರ್ತಾವ ಸೊ ಬ್ಯಾಕ್ಟೀರಿಯಾ ಆಗಿರ್ಬೋದು ಫಂಗೈ ಆಗಿರ್ಬೋದು ಪ್ರೋಟೋಜೋವಾ ಆಗಿರ್ಬೋದು ಮತ್ತು ಅಲ್ಗೆ ಆಗಿರ್ಬೋದು ಹೌದಾ ಹಿಯರ್ ಸೊ ಅಂಡ್ ಆಲ್ಸೋ ವೈರಸಸ್ ಸೊ ವೈರಸಸ್ ಆರ್ ಕ್ವೈಟ್ ಫ್ರಮ್ ದೀಸ್ ಟೈಪ್ ಆಫ್ ದಿ ಮೈಕ್ರೋ ಆರ್ಗಾನಿಸಮ್ಸ್ ಸೊ ಇಲ್ಲೇನಂದ್ರೆ ಸೊ ಮೈಕ್ರೋ ಆರ್ಗಾನಿಸಮ್ ಅಂದ್ರೆ ಟೋಟಲ್ ಆಗಿ ನಾವು ಬ್ಯಾಕ್ಟೀರಿಯಾ ಫಂಗೈ ವೈರಸ್ ಪ್ರೋಟೋಜೋವಾ ಮತ್ತು ಸೊ ಅಲ್ಗೆಗಳಿಗೆ ಏನಂತ ಕರಿತೀವಿ ನಮ್ಮ ಕಣ್ಣಿಗೆ ಕಾಣಲಾರದಂತ ಜೀವಿಗಳಿಗೆ ಮೈಕ್ರೋ ಆರ್ಗಾನಿಸಮ್ಸ್ ಅಂತ ಕರಿತೀವಿ ಬಟ್ ಹಿಯರ್ ಎಕ್ಸೆಪ್ಟ್ ದಟ್ ದಿ ವೈರಸಸ್ ಆರ್ ಕ್ವೈಟ್ ಡಿಫ್ರೆಂಟ್ ಫ್ರಮ್ ಅದರ್ ಮೈಕ್ರೋ ಆರ್ಗಾನಿಸಮ್ಸ್ ಹಿಯರ್ ಸೊ ವೈರಸ್ ಇಸ್ ವಾಟ್ ಕ್ವೈಟ್ ಡಿಫ್ರೆಂಟ್ ಅಂದ್ರೆ ಸೊ ಲಿಟಲ್ ಬಿಟ್ ಏನಾಗೈತಿ ಸೊ ಡಿಫ್ರೆಂಟ್ ಹೊಂದೈತಿ ಸೊ ತನ್ನ ಜೀವನ ಶೈಲಿಯಲ್ಲಿ ಏನಾಗೈತಿ ವೈರಸ್ ಅನ್ನೋ ಒಂದು ಮೈಕ್ರೋ ಆರ್ಗಾನಿಸಮ್ ಸೊ ಈ ಎಲ್ಲ ಅಂದ್ರೆ ಬ್ಯಾಕ್ಟೀರಿಯಾ ಮತ್ತು ಪ್ರೋಟೋಜೋವಾಕ್ಕಿಂತ ಒಂದು ವಿಭಿನ್ನ ಜೀವಿ ಆಗೈತಿ ಬಟ್ ಈ ತರ ವೈರಸ್ ಕೂಡ ನಮ್ಗೆ ಕಣ್ಣಿಗೆ ಕಾಣಂಗಿಲ್ಲ ದಿಸ್ ಟೈಪ್ ಆಫ್ ದಿ ವೈರಸ್ ಇಸ್ ಆಲ್ಸೋ ಕನ್ಸಿಡರ್ಡ್ ಟು ಬಿ ಅ ಮೈಕ್ರೋ ಆರ್ಗಾನಿಸಮ್ ಅಂತಾನೆ ಕರಿಬಹುದು ಈಗ ಅಂಡ್ ಯಾ ವಿಚ್ ಟೈಪ್ ಆಫ್ ದಿ ಡಿಫ್ರೆಂಟ್ ಈಸ್ ದೇರ್ ಅಮಾಂಗ್ ದಿಸ್ ಟೈಪ್ ಆಫ್ ದಿ ಮೈಕ್ರೋ ಆರ್ಗಾನಿಸಮ್ ಅಂಡ್ ದಿ ವೈರಸ್ ಯಾ ದಿ ವೈರಸ್ ದೇ ರೀಪ್ರೊಡ್ಯೂಸ್ ಓನ್ಲಿ ಇನ್ಸೈಡ್ ದ ಹೋಸ್ಟ್ ಆರ್ಗಾನಿಸಮ್ಸ್ ಯಾ ಸೊ ದಿಸ್ ಟೈಪ್ ಆಫ್ ದಿ ವೈರಸಸ್ ಸೊ ವೈರಸಸ್ ಏನ್ ಮಾಡ್ತಾವ ಸೊ ದೇ ಕ್ಯಾನ್ ರೀಪ್ರೊಡ್ಯೂಸ್ ಓನ್ಲಿ ಇನ್ಸೈಡ್ ದ ಹೋಸ್ಟ್ ಆರ್ಗಾನಿಸಮ್ಸ್ ಸೊ ದೋಸ್ ಆರ್ ಬ್ಯಾಕ್ಟೀರಿಯಂ ಆರ್ ಅ ಪ್ಲಾಂಟ್ ಆರ್ ಆನಿಮಲ್ಸ್ ಸೊ ಈ ಎಲ್ಲ ಏನು ಮೈಕ್ರೋ ಆರ್ಗಾನಿಸಮ್ಸ್ ಎಲ್ಲಿ ಬೇಕಾದ್ರೂ ಇರ್ತಾವ ಬಟ್ ಈ ವೈರಸಸ್ ಏನ್ ಮಾಡ್ತಾವ ಅಂದ್ರೆ ದೇ ಕ್ಯಾನ್ ಮಲ್ಟಿಪ್ಲೈ ಆರ್ ದೇ ಕ್ಯಾನ್ ರೀಪ್ರೊಡ್ಯೂಸ್ ಸೊ ರೀಪ್ರೊಡ್ಯೂಸ್ ಅಂದ್ರೆ ಸೊ ತನ್ನದೇ ಆದಂತ ಏನು ಕೆಲವೊಂದು ವೈರಸಸ್ ಅನ್ನ ಹುಟ್ಟು ಹಾಕುತ್ತೈತಿ ಹೌದಾ ಸೊ ದಿಸ್ ಟೈಪ್ ಆಫ್ ದಿ ವೈರಸಸ್ ದೇ ಕ್ಯಾನ್ ಬಿ ರೀಪ್ರೊಡ್ಯೂಸ್ ಇನ್ಸೈಡ್ ದ ಹೋಸ್ಟ್ ಆರ್ಗಾನಿಸಮ್ಸ್ ಅಂದ್ರೆ ಸೊ ಬ್ಯಾಕ್ಟೀರಿಯಾ ದೇಹದಲ್ಲಿ ಆದ್ರೂ ವೈರಸ್ ಇರ್ಬೋದು ಅಥವಾ ಪ್ಲಾಂಟ್ ದೇಹದಲ್ಲಿ ಆದ್ರೂ ಕೂಡ ವೈರಸ್ ಇರ್ಬೋದು ಅಥವಾ ಕೆಲವೊಂದು ಅನಿಮಲ್ಸ್ ಜೀವಿ ಜೀವಕೋಶಗಳಲ್ಲಿ ಕೂಡ ನಾವು ವೈರಸ್ ಅನ್ನ ಕಾಣಬಹುದು ಸೊ ಇದೇನ್ ಮಾಡ್ತೈತೆ ಅಂದ್ರೆ ವೈರಸ್ ಸೊ ಮತ್ತೊಂದು ಮೈಕ್ರೋ ಆರ್ಗಾನಿಸಮ್ ಅಥವಾ ಮತ್ತೊಂದು ಒಂದು ಏನು ಸೆಲ್ ಒಳಗ ಏನ್ ಮಾಡ್ತೈತಿ ರೀಪ್ರೊಡ್ಯೂಸ್ ಮಾಡ್ತೈತಿ ಹೌದಾ ಸೊ ಹಿಯರ್ ಬಿಕಾಸ್ ಆಫ್ ದಿಸ್ ರೀಸನ್ ದಿಸ್ ಇಸ್ ವಾಟ್ ಕ್ವೈಟ್ ಡಿಫ್ರೆಂಟ್ ಫ್ರಮ್ ಅದರ್ ಟೈಪ್ ಆಫ್ ದಿ ಮೈಕ್ರೋ ಆರ್ಗಾನಿಸಮ್ ಅಂತ ಹೇಳ್ತೀವಿ ಅಂಡ್ ಹಿಯರ್ ಸೊ ದೀಸ್ ಆರ್ ವಾಟ್ ಬ್ಯಾಕ್ಟೀರಿಯಾ ಫಂಗೈ ಪ್ರೋಟೋಜೋವಾ ಆಲ್ಗೆ ಅಂಡ್ ವೈರಸಸ್ ಸೊ ದೀಸ್ ಆರ್ ಕನ್ಸಿಡರ್ಡ್ ಟು ಬಿ ವಾಟ್ ಮೈಕ್ರೋ ಆರ್ಗಾನಿಸಮ್ ಅಂತಾನೆ ಕರಿತೀವಿ ಸೊ ಯಾಕೆ ಮೈಕ್ರೋ ಆರ್ಗಾನಿಸಮ್ ಅಂತ ಕರಿತೀವಿ ಬಿಕಾಸ್ ದೇ ಆರ್ ನಾಟ್ ವಿಸಿಬಲ್ ಟು ಅವರ್ ನೇಕೆಡ್ ಐಸ್ ಸೊ ವಿ ಕ್ಯಾನ್ ಸಿ ದಿಸ್ ಟೈಪ್ ಆಫ್ ದಿ ಮೈಕ್ರೋ ಆರ್ಗಾನಿಸಮ್ ವಿತ್ ದ ಹೆಲ್ಪ್ ಆಫ್ ಆನ್ ಇನ್ಸ್ಟ್ರೂಮೆಂಟ್ ದಟ್ ಇಸ್ ವಾಟ್ ಮೈಕ್ರೋಸ್ಕೋಪ್ ಓಕೆ ಅಂಡ್ ಹಿಯರ್ ಸೊ ವಾಟ್ ಆರ್ ದಿ ಯೂಸಸ್ ಆಫ್ ದಿ ಮೈಕ್ರೋ ಆರ್ಗಾನಿಸಮ್ಸ್ ಇನ್ ಅವರ್ ಡೈಲಿ ಲೈಫ್ ಸೊ ಆಸ್ ಐ ಆಲ್ರೆಡಿ ಟೋಲ್ಡ್ ಯು ಸೊ ಸಮ್ ಮೈಕ್ರೋ ಆರ್ಗಾನಿಸಮ್ಸ್ ಆರ್ ವೆರಿ ಯೂಸ್ಫುಲ್ ಟು ಅವರ್ ಡೇ ಟು ಡೇ ಲೈಫ್ ಅಂಡ್ ಲೈಕ್ ದಟ್ ಸಮ್ ಆಫ್ ದಿ ಮೈಕ್ರೋ ಆರ್ಗಾನಿಸಮ್ಸ್ ಆರ್ ಅಫೆಕ್ಟ್ ಟು ಅವರ್ ಲೈಫ್ ಆಲ್ಸೋ ಸೊ ಒಂದ್ ಎಕ್ಸಾಂಪಲ್ ಕೊಡ್ತೀನಿ ಸೊ ಫಾರ್ ಎಕ್ಸಾಂಪಲ್ ಮಿಲ್ಕ್ ಕ್ಯಾನ್ ಬಿ ಕನ್ವರ್ಟೆಡ್ ಇನ್ ಟು ಕರ್ಡ್ ದಟ್ ಇಸ್ ವಾಟ್ ಒನ್ ಆಫ್ ದಿ ಯೂಸ್ಫುಲ್ ಥಿಂಗ್ ಸೊ ವಿಚ್ ಆರ್ ವಾಟ್ ಪ್ರೊವೈಡೆಡ್ ಫ್ರಮ್ ಸಚ್ ಟೈಪ್ ಆಫ್ ದಿ ಬ್ಯಾಕ್ಟೀರಿಯಾಸ್ ಆರ್ ಮೈಕ್ರೋ ಆರ್ಗಾನಿಸಮ್ಸ್ ಹೌದಾ ಸೊ ನಾವು ಕೆಲವೊಂದಿಷ್ಟು ಮೈಕ್ರೋ ಆರ್ಗಾನಿಸಮ್ಸ್ ಅನ್ನ ಫ್ರೆಂಡ್ ಅಂತ ಟ್ರೀಟ್ ಮಾಡಬಹುದು ಹೌದಾ ಸೊ ಕೆಲವೊಂದಿಷ್ಟು ಮೈಕ್ರೋ ಆರ್ಗಾನಿಸಮ್ಸ್ ಅನ್ನ ಫೋಯ್ ಅಂತ ಟ್ರೀಟ್ ಮಾಡಬಹುದು ಸೊ ಯಾಕಂದ್ರೆ ಸೊ ನಮ್ಮ ಕಣ್ಣಿಗೆ ಕಾಣಲಾರದಂತ ಕೆಲವೊಂದು ಮೈಕ್ರೋ ಆರ್ಗಾನಿಸಮ್ಸ್ ಏನಾಗಿರ್ತಾವ ಸೊ ನಮ್ಮ ಜೊತೆಯರಿಗೆ ಫ್ರೆಂಡ್ಲಿ ಆಗಿರ್ತಾವ ಸೊ ಅವು ನಮ್ಗೆ ಏನು ಎಫೆಕ್ಟ್ ಆಗಂಗಿಲ್ಲ ಹೌದಾ ಸೊ ಕೆಲವೊಂದಿಷ್ಟು ಮೈಕ್ರೋ ಆರ್ಗಾನಿಸಮ್ಸ್ ಏನ್ ಮಾಡ್ತಾವ ಸೊ ನಮ್ಗೆ ಎಫೆಕ್ಟ್ ಆಗ್ತಾವ ಫಾರ್ ಎಕ್ಸಾಂಪಲ್ ಸೊ ಯಾವ್ದಾದ್ರು ಫೀವರ್ ಬರ್ಬಹುದು ಡಿಸೆಂಟ್ರಿ ಆಗಿರ್ಬೋದು ವಾಮಿಟಿಂಗ್ ಆಗಿರ್ಬೋದು ಸ್ಕಿನ್ ಇನ್ಫೆಕ್ಷನ್ ಆಗಿರ್ಬೋದು ಸೊ ನಾವು ಕಾಯಿಲೆ ಬೀಳ್ತೀವಲ್ಲ ಸೊ ಎದ್ರಿಂದ ಅಂದ್ರೆ ಮೈಕ್ರೋ ಆರ್ಗಾನಿಸಮ್ ಇಂದ ನಾವು ಕಾಯಿಲೆ ಬೀಳ್ತೀವಿ ಹೌದಾ ಸೊ ಇಲ್ಲಿ ಏನಂದ್ರೆ ಸೊ ಕೆಲವು
like mosquito. So mosquito ಇಂದ ಏನಾಗುತ್ತೆ so malaria ಬರುತ್ತೆ ಕೆಲವೊಂದು ತರ dengue disease ಬರುತ್ತೆ next fever ಬರುತ್ತೆ ಹೌದಾ so these type of the diseases are caused by the pathogens ಅಂತ ಕರೀತೀವಿ so what are pathogens pathogens are nothing but what disease carrying microbes ಗೆ ಏನಂತ ಕರೀತೀವಿ pathogens ಅಂತ ಕರೀತೀವಿ for example mosquito so mosquito ದೇಹದಲ್ಲಿ ಏನಾಗಿರ್ತವ so ಕೆಲವೊಂದಿಷ್ಟು ಸೂಕ್ಷ್ಮಾಣು ಅತಿ ಸೂಕ್ಷ್ಮ ಜೀವಿಗಳು ಸೊ ಸೊಳ್ಳೆಯ ದೇಹದಲ್ಲಿ ಇರೋದ್ರಿಂದ ಅದು ಕಚ್ಚಿದಾಗ ಏನಾಗುತ್ತೆ ನಮಗೆ ಜ್ವರ ಬರ್ತೈತಿ ಸೊ ಡೆಂಗ್ಯೂ ಬರ್ತೈತಿ ಅಥವಾ ಏನಾಗುತ್ತೆ ಮಲೇರಿಯಾ ಬರ್ತೈತಿ ಚಿಕನ್ ಗುನ್ಯಾ ಬರ್ತೈತಿ ಹೌದಾ ಸೊ ದಿಸ್ ಟೈಪ್ ಆಫ್ ದಿ ಡಿಸೀಸಸ್ ಆರ್ ಕಾಸ್ಡ್ ಬೈ ಸೊ ಹೌ ವಿತ್ ಬೈ ವಾಟ್ ಮೈಕ್ರೋ ಆರ್ಗಾನಿಸಮ್ಸ್ ಸೊ ಮೈಕ್ರೋ ಆರ್ಗಾನಿಸಮ್ಸ್ ಇಂದ ಏನಾಗುತ್ತೆ ಸೊ ನಮ್ಮ ದೇಹದಲ್ಲಿ ಸೊ ಈ ತರ ಮೈಕ್ರೋ ಆರ್ಗಾನಿಸಮ್ಸ್ ಎಂಟ್ರಿ ಆದಾಗ ಎಂಟ್ರಿ ಆದಾಗ ಏನಾಗುತ್ತೆ ಸೊ ನಾವು ಕಾಯಿಲೆನ ಬೇಳ್ತೀವಿ ಹೌದಾ ಅಂಡ್ ಹಿಯರ್ ಸೊ ಹಿಯರ್ ರಿಮೇನಿಂಗ್ ಸೊ ವಿಲ್ ಸ್ಟಡಿ ಅಬೌಟ್ ದ ಯೂಸಸ್ ಆಫ್ ದಿ ಮೈಕ್ರೋ ಆರ್ಗಾನಿಸಮ್ಸ್ ಇನ್ ಅವರ್ ಡೈಲಿ ಲೈಫ್ ಐ ವಿಲ್ ಡಿಸ್ಕಸ್ ಇನ್ ಅವರ್ ನೆಕ್ಸ್ಟ್ ಕ್ಲಾಸ್ ಸೊ ಅಪ್ ಟು ಹಿಯರ್ ಸೊ ಯು ಜಸ್ಟ್ ಕೀಪ್ ಇಟ್ ಇನ್ ಮೈಂಡ್ ಸೊ ಸಮ್ ಟೈಪ್ ಆಫ್ ದಿ ಮೈಕ್ರೋ ಆರ್ಗಾನಿಸಮ್ಸ್ ಆರ್ ವೆರಿ ಫ್ರೆಂಡ್ಲಿ ಟು ಅವರ್ ಲೈಫ್ ಅಂಡ್ ಸಮ್ ಟೈಪ್ ಆಫ್ ದಿ ಮೈಕ್ರೋ ಆರ್ಗಾನಿಸಮ್ಸ್ ಆರ್ ಮೋಸ್ಟ್ ಡೇಂಜರಸ್ ಟು ಅವರ್ ಲೈಫ್ ಸೊ ಜಸ್ಟ್ ಕೀಪ್ ಇಟ್ ಇನ್ ಮೈಂಡ್ ಸೊ ನಮ್ಗೆ ಎಷ್ಟು ಮೈಕ್ರೋ ಆರ್ಗಾನಿಸಮ್ಸ್ ಯೂಸ್ಫುಲ್ ಅದಾವ ಸೊ ಅಷ್ಟೇ ಮೈಕ್ರೋ ಆರ್ಗಾನಿಸಮ್ಸ್ ಏನಾಗ್ತಾವ ಸೊ ತೊಂದರೆಗಳನ್ನ ಕೊಡ್ತಾವ ಕಾಯಿಲೆಗಳನ್ನ ಉಂಟು ಮಾಡ್ತಾವ ಸೊ ಕೆಲವೊಂದ್ಸಾರಿ ನಿಮ್ಗೆ ಜ್ವರ ಬರುತ್ತೆ ನೆಗಡಿ ಬರುತ್ತೆ ಹೌದಾ ಸೊ ಹೆಂಗ್ ಬರುತ್ತೆ ಅಂದ್ರೆ ಅದು ಸೊ ಬಿಕಾಸ್ ಆಫ್ ದಿ ಪ್ರೆಸೆನ್ಸ್ ಆಫ್ ದಿ ಮೈಕ್ರೋ ಆರ್ಗಾನಿಸಮ್ಸ್ ಆಲ್ ಅರೌಂಡ್ ಅಸ್ ಅಂದ್ರೆ ಸೊ ಇಟ್ ಮೇ ಬಿ ಪ್ರೆಸೆಂಟ್ ಇನ್ ದ ಏರ್ ಆರ್ ಇಟ್ ಮೇ ಬಿ ಪ್ರೆಸೆಂಟ್ ಇನ್ ಅವರ್ ಫುಡ್ ಆರ್ ಇಟ್ ಮೇ ಬಿ ಪ್ರೆಸೆಂಟ್ ಇನ್ ಅವರ್ ವಾಟರ್ ಡ್ರಿಂಕಿಂಗ್ ವಾಟರ್ ಸೊ ನಾವು ಕುಡಿಯುವಂತ ನೀರಿನಲ್ಲಿ ಇರ್ಬೋದು ನಾವು ಸೇವಿಸುವಂತ ಗಾಳಿಯಲ್ಲಿ ಇರ್ಬೋದು ನಾವು ಸೇವಿಸುವಂತ ಆಹಾರದಲ್ಲಿ ಕೂಡ ಮೈಕ್ರೋ ಆರ್ಗಾನಿಸಮ್ಸ್ ಇರ್ಬೋದು ಹೌದಾ ಸೊ ನಾವು ಅದನ್ನ ಸೇವನೆ ಮಾಡಿದ್ರೆ ಏನಾಗುತ್ತೆ ಸೊ ಡೆಫಿನೆಟ್ಲಿ ಸೊ ವಿ ವಿಲ್ ಗೆಟ್ ಫಾಲ್ ಏ ಬಿಕಾಸ್ ಆಫ್ ದಿ ಅಟ್ಯಾಕ್ ಆಫ್ ದಿ ಮೈಕ್ರೋ ಆರ್ಗಾನಿಸಮ್ಸ್ ಇನ್ ಅವರ್ ಬಾಡಿ ಕ್ಯಾನ್ ಕಾಸಸ್ ವಾಟ್ ವಿ ಆರ್ ಗೆಟಿಂಗ್ ಫಾಲ್ ಏ ಅಂಡರ್ಸ್ಟ್ಯಾಂಡ್ Yeah, so because of this reason, so you must wash your hands or wash your body properly with the help of the soap or sanitizers. So after playing, understand? So ನೀವು so ಹೊರಗಡೆ ಆಟ ಆಡಿ ಬಂದಿರ್ತೀರಲ್ಲ so you must wash your hands properly. So ಯಾಕಂದ್ರೆ ನಿಮ್ಮ ಜೊತೆಯಲ್ಲಿನೇ ಕೂಡ ಮೈಕ್ರೋ ಆರ್ಗಾನಿಸಮ್ಸ್ ಸೊ ನಿಮ್ಮ ದೇಹದೊಳಗೆ ಎಂಟ್ರಿ ಆಗೋ ಚಾನ್ಸಸ್ ಇರುತ್ತೆ ಹೌದಾ ಫಾರ್ ಎಕ್ಸಾಂಪಲ್ ಕೊರೋನಾ ವೈರಸ್ ಅಂತಾನು ಹೇಳ್ಬೋದು ಸೊ ಹಿಯರ್ ಸೊ ದಟ್ ಈಸ್ ಆಲ್ಸೋ ಒನ್ ಟೈಪ್ ಆಫ್ ದಿ ಮೈಕ್ರೋ ಆರ್ಗಾನಿಸಮ್ಸ್ ಕೋವಿಡ್ 19 ಸೊ ನೌ ಡೇಸ್ ಇಟ್ ಈಸ್ ವೆರಿ ಡಿಮ್ಯಾಂಡೆಡ್ ಮೈಕ್ರೋ ಆರ್ಗಾನಿಸಮ್ಸ್ ಸೊ ಕೊರೋನಾ ವೈರಸ್ ಅಂದ್ರೆ ಇದು ಮೋಸ್ಟ್ ಡಿಮ್ಯಾಂಡೆಡ್ ಇಟ್ ಈಸ್ ಮೋಸ್ಟ್ ಡಿಮ್ಯಾಂಡೆಡ್ ಮೈಕ್ರೋ ಆರ್ಗಾನಿಸಮ್ ಬಿಕಾಸ್ ಇಟ್ ಈಸ್ ನಾಟ್ ವಿಸಿಬಲ್ ಟು ಅವರ್ ನೇಕೆಡ್ ಐಸ್ ಹೌದಾ ಸೊ ನಮ್ ಕಣ್ಣಿಗೆ ಕಾಣಂಗಿಲ್ಲ ಇದು ಕೊರೋನಾ ವೈರಸ್ ಸೊ ಅದರಿಂದ ಏನಾಗುತ್ತೆ ಸೊ ಅತಿ ಬೇಗನೆ ಸೊ ಒಂದು ವ್ಯಕ್ತಿಯಿಂದ ಸೊ ಮತ್ತೊಂದು ವ್ಯಕ್ತಿಯ ದೇಹದಲ್ಲಿ ಸಡನ್ಲಿ ಎಂಟ್ರಿ ಆಗ್ಬೋದು ಹೌದಾ ಸೊ ಆದ ಕಾರಣ ಏನ್ ಮಾಡ್ಬೇಕು ನಾವು ಸೊ ವಿ ಮಸ್ಟ್ ಯೂಸ್ ಸ್ಯಾನಿಟೈಸರ್ಸ್ ಆರ್ ಸೋಪ್ ಅಂಡ್ ಆಲ್ಸೋ ವಾಟ್ ಹ್ಯಾಂಡ್ ಕರ್ಚೀಫ್ಸ್ ವ್ಯಾನ್ ಯು ಆರ್ ಸ್ನೀಸಿಂಗ್ ಆರ್ ಕಫಿಂಗ್ ಅಂಡರ್ಸ್ಟ್ಯಾಂಡ್ ಸೊ ದಿಸ್ ಟೈಪ್ ಸೊ ದೇ ಮೇ ದ ಮೈಕ್ರೋ ಆರ್ಗಾನಿಸಮ್ಸ್ ಮೇ ಅಟ್ಯಾಕ್ ಟು ಅವರ್ ಬಾಡಿ Okay, so this time, so you just keep your surroundings clean and also keep your hands and all your body clean and also you may sanitize. So after playing or what if you are went out means, so afterwards you must sanitize your hands properly. Okay, so we'll continue in our next class.